Hello viewers, welcome to the Classic Education YouTube channel. I am Dr. R.V. Chittagupi, counseling at Classic KS and IA Study Circle, Dharwad, in the subject of history. So very soon we are going to have the KPSC Assistant Engineer and Junior Engineer examination. So on this your examination about the GK part, which contains the humanities. So like the social sciences, like what we have got, history, geography, economics, Indian constitution, so on. So on this, we are conducting a series of the question papers discussion, and some of the model question papers we are going to analyze here for the benefit of the students. So do take the advantage of this, the sessions, and watch it regularly. And if you are not subscribed for the Classic Education YouTube channel, do subscribe it. So today in the GK part, I'll be discussing about the history questions. Itihasakke sambandha pattanta prashnegalu enive idara bagge ige bandu nan charche martini GK vishayadalli. ಹಿಂದಿನ ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ, ಇಫ್ ಯು ಲುಕ್ ಆಟ್ ಯುವರ್ ಪ್ರೀವಿಯಸ್ ಕ್ವಶನ್ ಪೇಪರ್ಸ್, ವಿ ಆರ್ ಸೀನ್ ದಟ್ ರೌಂಡ್ ಅಬೌಟ್ 18 to 20 ಕ್ವಶನ್ಸ್ ವಿಲ್ ಅಪಿಯರ್ ಫ್ರಾಮ್ ಹಿಸ್ಟ್ರಿ. 18 to 20 ಪ್ರಶ್ನೆಗಳು ಇತಿಹಾಸದ ಮೇಲೆ ಕೇಳಿದ್ದಾರೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ. ಆ್ಯಂಡ್ ದೀಸ್ ಕ್ವಶನ್ಸ್ ಹಿಯರ್ ಆರ್ ಮೇನ್ಲಿ ಕ್ಲಾಸಿಫೈಡ್, ವಿ ಕ್ಯಾನ್ ಕ್ಲಾಸಿಫೈ ದಿಸ್ ಹಿಯರ್ ದ ಕ್ವಶನ್ಸ್ ಆಫ್ ಹಿಸ್ಟ್ರಿ ಇನ್ 5 ಪಾರ್ಟ್ಸ್. 5 ಭಾಗದಲ್ಲಿ ನಾವು ಇತಿಹಾಸದ ಈ ಪ್ರಶ್ನೆಗಳನ್ನು ವಿಭಜಿಸಬಹುದು. ಲೈಕ್ ಏನ್ಷಿಯಂಟ್ ಇಂಡಿಯಾ, ಮಿಡಿವಲ್ ಇಂಡಿಯಾ, ಮಾಡರ್ನ್ ಇಂಡಿಯಾ, ಕರ್ನಾಟಕ ಹಿಸ್ಟ್ರಿ ಆ್ಯಂಡ್ ವರ್ಲ್ಡ್ ಹಿಸ್ಟ್ರಿ. ಸೊ ಇನ್ 5 ಪಾರ್ಟ್ಸ್ ವಿ ಹ್ಯಾವ್ ದ ಕ್ಲಾಸಿಫಿಕೇಶನ್ ಆಫ್ ದ ಹಿಸ್ಟ್ರಿ ಕ್ವಶನ್ಸ್. ಒಂದು ಸುಮಾರು 18 to 20 ಪ್ರಶ್ನೆಗಳಿವೆ. ಪ್ರಾಚೀನ ಭಾರತ, ಮಧ್ಯಕಾಲೀನ ಭಾರತ, ಆಧುನಿಕ ಭಾರತ, ಕರ್ನಾಟಕ ಮತ್ತು ವಿಶ್ವ ಚರಿತ್ರೆ, ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನಿಮಗೆ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಸೊ ಬೇಸ್ಡ್ ಆನ್ ದ್ಯಾಟ್ ಮಾಡೆಲ್ ಆಫ್ ದ ಕ್ವಶನ್ಸ್, ಆ ಮಾದರಿ ಪ್ರಶ್ನೆಗಳನ್ನು ಇಟ್ಟುಕೊಂಡು, ಐ ಹ್ಯಾವ್ ಫ್ರೇಮ್ಡ್ ಸರ್ಟನ್ ಕ್ವಶನ್ಸ್ ಆನ್ ಆಲ್ ದ 5 ಪಾರ್ಟ್ಸ್. ಸೊ ಐ ವಿಲ್ ಬಿ ಡಿಸ್ಕಸಿಂಗ್ ದಿಸ್ ಕ್ವಶನ್ ಪೇಪರ್ಸ್ ಇನ್ ಎ ಸೀರೀಸ್ ಆಫ್ ಹಿಯರ್ 4 to 5 ಸೆಷನ್ಸ್. ಟುಡೇ ವಿ ಆರ್ ಗೋಯಿಂಗ್ ಟು ಟೇಕ್ ಅಪ್ ಹಿಯರ್ ದಿ ಫಸ್ಟ್ ಹಿಯರ್ ಮೇನ್ಲಿ ದ ಸೆಷನ್ ಆನ್ ಹಿಸ್ಟ್ರಿ. And you will have 25 questions here. 25 prashnagalive. And they have been classified into 5 parts. Ancient, medieval, modern, Karnataka and world. So each part will be having 5 questions. Prati vandu bhagadalli 5 prashnagalive. Adana naavu nodtivile. So we are going to study here the 5 questions. So first we start with the ancient India. Prachina Bharatakke sambandhapattadu vishaya prarambha maadta idini. So the first question. Which of the Indus Valley site is not located in the state of Gujarat? Gujarat rajyadalli yava sindhu nagrikate sthala kandu baruvudilla anta hele prashne ide. So this is the question, and the options given are Kuntasi, Dholvira, Sukhat Genjaro, Rangpur. Naak hesaragalannu kottidare, Kuntasi, Dholvira, Sukhat Genjaro mattu Rangpur. These are the 4 names given. Out of this, which is not located in Gujarat? So the here before that you should know, in India the most of the sites located here are in Gujarat. Hechina sankheyalli baruvanta sindhu sthalagalu enive avu Gujarat dalli naavu nodtivi. It is located in Gujarat, and they have here asked the question. ಇಲ್ಲಿ ಬಂದಂತಹ ಪ್ರಶ್ನೆ ಏನಿದೆ ಅಂದ್ರೆ, ಇಲ್ಲಿ ಕೇಳಿದ್ದು 4 ಸ್ಥಳದಲ್ಲಿ ಇಲ್ಲೇ ಗುಜರಾತದಲ್ಲಿ ಯಾವುದು ಇಲ್ಲ ಅಂತ ಕೇಳಿದ್ದಾರೆ. ಸೊ ಔಟ್ ಆಫ್ ದಿಸ್ 3 ಆರ್ ಇನ್ ಗುಜರಾತ್, 1 ಇಸ್ ನಾಟ್ ಇನ್ ಗುಜರಾತ್. ಇಫ್ ಯು ಲುಕ್ ಅಟ್ ದಟ್ ದ ಆನ್ಸರ್ ಇಸ್ ಸುಖತ್ ಗೆಂಜರೋ. ಆನ್ಸರ್ ಸುಖತ್ ಗೆಂಜರೋ ಆಗಿದೆ. ಸುಖತ್ ಗೆಂಜರೋ ಈಸ್ ಇನ್ ಪಾಕಿಸ್ತಾನ್. ಸುಖತ್ ಗೆಂಜರೋ ಪಾಕಿಸ್ತಾನಕ್ಕೆ ಹೋಗ್ತದೆ. ದಟ್ ಈಸ್ ದ ವೆಸ್ಟರ್ನ್ ಮೋಸ್ಟ್ ಸೈಟ್ ಆಫ್ ಇಂಡಸ್ ವ್ಯಾಲಿ ಸಿವಿಲೈಸೇಷನ್. ಪಶ್ಚಿಮದ ಕಡೆ ಬರುವಂತಹ ಕೊನೆ ಸ್ಥಳ ಏನಿದೆ ಅದು ಸುಖತ್ ಗೆಂಜರೋ ಆಗಿದೆ. ಇದು ಗುಜರಾತದಲ್ಲಿಲ್ಲ. ಉಳಿದದ್ದೇನವೇ ಕುಂಟಸಿ, ಧೋಲವೀರ, ರಂಗಪುರ್, ಇವೆಲ್ಲ ಗುಜರಾತದಲ್ಲಿ ಬರುವಂತಹ ಸ್ಥಳಗಳು. ದಿಸ್ ಇಸ್ ಹೌ
mainly the questions can be asked in your examination. The next one, the Vedanta literature is also called as. Idu alle Veda nagarikatege sambandhapattadu. It is related to Vedic culture. The Vedanta literature is also called as. So they have given Darshanas, Upanishads, Vedangas, Aranyakas. So all are Vedic literature. So which is the synonymous word for Vedanta? Vedanta ke samanartha pada yavadade idralli naavu ile nodabeku. So the answer is Upanishad. Upanishad is the answer we have got. That is, you are also known as Vedanta. Vedagala antya, antima bhaga. That is, it is also known as the Vedanta. Upanishad is the answer. So this is how the question can be here asked in the examination. The third question, in the history of Mauryas, who had the title Amitraghata? Amitraghata, Maurya charitrayalli yara biradagide ant kelthare. Modalige Amitraghatada artha nodkoli. What do you mean by Amitraghata? Mitra andre snehita. Mitra means friend. Amitra means enemy. Ghata means destroyed. One who destroyed his enemies. So who was having this title? Tanna shatrugalannu dhwansagolisidanta ile yava dorege ee biridide Amitraghata. So the answers given are Chandragupta, Bindusara, Brihadratha, Kunal. Naaku choice kottidare. Idaralli yavudandre Bindusara. Chandragupta namaga Bindusaranige ee biridittu. Ashokana tandeyadanta Bindusaranige ee biridittu. So Bindusara was having this title. Here called as Amitraghata. Amitraghata anthele baruvanta biradagide. Ide Bindusaranannu Greek dakaleyalli ide biradaninda gurutisiddare. Alli avanige Amitrakotas anthele karitare. So in Greek records he is known, Bindusara is known here with this title, and he is referred as Amitrakotas. ಇವು ಕೆಲವೊಂದು ಹೆಚ್ಚಿನ ಮಾಹಿತಿಗಳನ್ನು ನೀವು ತಿಳಿದುಕೊಂಡಿರಬೇಕು. ಸೊ ದಿಸ್ ಇಸ್ ಹಿಯರ್ ಒನ್ ಮೋರ್ ಕ್ವಶನ್ ಹಿಯರ್ ಇನ್ ಏನ್ಷಿಯಂಟ್ ಇಂಡಿಯಾ ಐ ಹ್ಯಾವ್ ಚೋಸನ್. ದ ನೆಕ್ಸ್ಟ್ ಒನ್ ಇಸ್ ವಿಚ್ ಆಫ್ ದ ಫಾಲೋಯಿಂಗ್ ಬುಕ್ಸ್ ವಾಸ್ ನಾಟ್ ರಿಟನ್ ಬೈ ಕಿಂಗ್ ಹರ್ಷವರ್ಧನ. ಕಿಂಗ್ ಹರ್ಷವರ್ಧನ ಬಿಲಾಂಗ್ಡ್ ಟು ಪುಷ್ಯಭೂತಿ ಡೈನೆಸ್ಟಿ, ಆರ್ ಇಟ್ ಇಸ್ ಆಲ್ಸೋ ಕಾಲ್ಡ್ ಆಸ್ ವರ್ಧನ ಡೈನೆಸ್ಟಿ, ಹೂ ರೂಲ್ಡ್ ಇನ್ 7th ಸೆಂಚುರಿ ಎ ಡಿ, 606 ಟು ಎ ಡಿ 647 ಎ ಡಿ. 606 ಕ್ರಿಸ್ತ ಶಕದಿಂದ 647 ಕ್ರಿಸ್ತ ಶಕದವರೆಗೂ ಆಳಿದ ಹರ್ಷವರ್ಧನ. ಸೊ ಹಿ ವಾಸ್ ಆಲ್ಸೋ ಎ ಗ್ರೇಟ್ ಸ್ಕಾಲರ್ ಇನ್ ಸಂಸ್ಕೃತ. ಸಂಸ್ಕೃತದಲ್ಲಿ ಮಹಾವಿದ್ವಾಂಸನಾಗಿದ್ದನು. ಅದರಲ್ಲಿ ಈ ನಾಲ್ಕು ಕೃತಿಗಳ ಹೆಸರೇನು ಕೊಟ್ಟಿದ್ದಾರೆ, ದ ಫೋರ್ ಬುಕ್ಸ್ ನೇಮ್ ವಿಚ್ ಹ್ಯಾವ್ ಬಿನ್ ಗಿವನ್, ವಿಚ್ ಆಫ್ ದ ಬುಕ್ ಹಿಯರ್ ವಾಸ್ ನಾಟ್ ರಿಟನ್ ಬೈ ಹರ್ಷವರ್ಧನ. ಸೊ ದ ನೇಮ್ ಆಫ್ ದ ಬುಕ್ಸ್ ಆರ್ ಕಾದಂಬರಿ, ರತ್ನಾವಳಿ, ನಾಗಾನಂದ, ಪ್ರಿಯದರ್ಶಿಕ. ಇದರಲ್ಲಿ ಮೂರು ಹರ್ಷವರ್ಧನ ಬರೆದಿದ್ದಾನೆ, ಒಂದು ಹರ್ಷವರ್ಧನ ಬರೆದಿಲ್ಲ. ಅದು ಯಾವುದು ನೀವು ಗುರುತಿಸಬೇಕು. ದ ಆನ್ಸರ್ ಫಾರ್ ದಿಸ್ ಇಸ್ ಹಿಯರ್ ಮೇನ್ಲಿ ಕಾದಂಬರಿ ಈಸ್ ನಾಟ್ ರಿಟನ್ ಬೈ ಹರ್ಷವರ್ಧನ. ರೆಸ್ಟ್ ಆಫ್ ದ ತ್ರೀ ಆರ್ ರಿಟನ್, ನಾಗಾನಂದ, ರತ್ನಾವಳಿ, ಪ್ರಿಯದರ್ಶಿಕ. ಇವು ಮೂರು ಹರ್ಷವರ್ಧನನ ಸಂಸ್ಕೃತ ಕೃತಿಗಳಾಗಿವೆ. ವೇರ್ ಆಸ್ ಕಾದಂಬರಿ ವಾಸ್ ರಿಟನ್ ಬೈ ಹಿಸ್ ಕೋರ್ಟ್ ಸ್ಕಾಲರ್ ಬಾಣಭಟ್ಟ. ಬಾಣಭಟ್ಟನ ಬರೆದದ್ದು ಇದು ಕಾದಂಬರಿ. ಬಾಣಭಟ್ಟ ಆಲ್ಸೋ ರೋಟ್ ಹರ್ಷಚರಿತ. ಬಾಣಭಟ್ಟನ ಹರ್ಷಚರಿತೆ ಮತ್ತು ಕಾದಂಬರಿ ಇದು ಎರಡು ನೆನ್ಪಿಟ್ಕೊಳ್ಳಿ. ಇವನ್ನು ಕೇಳಬಹುದು ನಿಮಗೆ ಪರೀಕ್ಷೆಯಲ್ಲಿ. ದಿಸ್ ಮೇ ಬಿ ಆಲ್ಸೋ ಆಸ್ಕ್ಡ್ ಇನ್ ದ ಎಕ್ಸಾಮಿನೇಷನ್. ಸೊ ಇನ್ ಏನ್ಷಿಯಂಟ್ ಪಾರ್ಟ್ ದಿಸ್ ಇಸ್ ದ ಲಾಸ್ಟ್ ಕ್ವಶನ್. ಪಂಚ ಪಾಂಡವ ರಥಾಸ್ ಆರ್ ಲೊಕೇಟೆಡ್. ಪಂಚ ಪಾಂಡವ ರಥಗಳು ಯಾವ ಸ್ಥಳದಲ್ಲಿವೆ ಅಂಥೇಳಿ ಪ್ರಶ್ನೆ ಇದೆ. ಕೊಟ್ಟದ್ದು ಕಾಂಚಿ, ಬದಾಮಿ, ಐವಳ್ಳಿ, ಮಹಾಬಲಿಪುರಂ. ಆ್ಯಂಡ್ ಆನ್ಸರ್ ಈಸ್ ಮಹಾಬಲಿಪುರಂ. ಮಹಾಬಲಿಪುರಂ ತಮಿಳ್ನಾಡಲ್ಲಿ. ಸೊ ವಿಚ್ ಇಸ್ ಸಿಚುವೇಟೆಡ್ 40 kilometers ಅವೇ ಫ್ರಾಮ್ ಚೆನ್ನೈ ಆನ್ ದ ಈಸ್ಟ್ ಕೋಸ್ಟ್. ಪೂರ್ವ ಕರಾವಳಿಗೆ ಬರ್ತದೆ ಮಹಾಬಲಿಪುರಂ, ವೇರ್ ವಿ ಹ್ಯಾವ್ ಗಾಟ್ ದೀಸ್ ಪಂಚ ಪಾಂಡವ ರಥಸ್. ರಥಸ್ ಆರ್ ಮೊನೊಲಿಥಿಕ್ ಟೆಂಪಲ್ಸ್. ರಥಗಳಂದ್ರೆ ಏಕಶಿಲಾ ದೇವಾಲಯಗಳು. ಅವು ಮಹಾಬಲಿಪುರಂದಲ್ಲಿ ನಾವು ನೋಡ್ತೀವಿ. ದೀಸ್ ಆರ್ ಇನ್ ಮಹಾಬಲಿಪುರಂ ವಾಟ್ ವಿ ಹ್ಯಾವ್ ಗಾಟ್. ಸೊ ಲೈಕ್ ದಿಸ್ ಹಿಯರ್ ಇನ್ ಮೈ ಸೀರೀಸ್ ಆಫ್ ದೀಸ್ ಕ್ವಶನ್ ಪೇಪರ್ ಡಿಸ್ಕಷನ್ ಫ್ರಮ್ ಏನ್ಷಿಯಂಟ್ ಐ ಹ್ಯಾವ್ ಟೇಕನ್ ಫೈವ್. ಇನ್ ನೆಕ್ಸ್ಟ್ ಹಿಯರ್ ಮೇನ್ಲಿ ದ ಸೆಷನ್ ಐ ವಿಲ್ ಬಿ ಟೇಕಿಂಗ್ ಅನದರ್ ಫೈವ್ ಕ್ವಶನ್ಸ್ ಫ್ರಮ್ ಏನ್ಷಿಯಂಟ್ ಅಂಡ್ ಐ ವಿಲ್ ಬಿ ಡಿಸ್ಕಸಿಂಗ್. ಸೊ ನೌ ವಿ ಮೂವ್ ಟು ದ ಮಿಡಿವಲ್ ಪಾರ್ಟ್.
ಮಧ್ಯಕಾಲೀನ ಈ ಭಾರತ ಇತಿಹಾಸಕ್ಕೆ ಬಂದರೆ ಇಫ್ ಯು ಸಿ ಇನ್ ದ ಮಿಡಿವಲ್ ಇಂಡಿಯನ್ ಹಿಸ್ಟ್ರಿ ಸಮ್ ಆಫ್ ದ ಕ್ವಶನ್ಸ್ ವಿಚ್ ಕ್ಯಾನ್ ಬಿ ಆಸ್ಕ್ಡ್ ಹೂ ಇಂಟ್ರೊಡ್ಯೂಸ್ಡ್ ದ ಸಜ್ದಾ ಅಂಡ್ ಪೈಬೋಸ್ ಮೆಥಡ್ಸ್ ಆಫ್ ಸಲ್ಯೂಟೇಷನ್ಸ್ ಸಜ್ದಾ ಮತ್ತು ಪೈಬೋಸ್ ಇವು ಎರಡು ನಮಸ್ಕರಿಸುವ ಪದ್ಧತಿಯಾಗಿದೆ ಇವುಗಳನ್ನು ಪ್ರಾರಂಭಿಸಿದಂತ ದೊರೆ ಯಾರು ದ ನೇಮ್ ಆಫ್ ದ ಪರ್ಸನ್ ಹೂ ದ ಸುಲ್ತಾನ್ ಹೂ ಸ್ಟಾರ್ಟೆಡ್ ಇಟ್ ಅಂಡ್ ದ ಆನ್ಸರ್ ಇಸ್ ಬಲ್ಬನ್ ಇದನ್ನ ಬಲ್ಬನ್ ಅನ್ನು ಪ್ರಾರಂಭ ಮಾಡಿದ್ದು ಗುಲಾಮಿ ಸಂತತಿಯಲ್ಲಿ ಬರುವಂತಹ ಸುಲ್ತಾನ ಹಿ ವಾಸ್ ದ ಪರ್ಸನ್ ಹೂ ಸ್ಟಾರ್ಟೆಡ್ ದ ಟೂ ಸಲ್ಯೂಟೇಷನ್ಸ್ ಸಜ್ಜದ ಅಂದ್ರೆ ಸಾಷ್ಟಾಂಗವಾಗಿ ನಮಸ್ಕರಿಸುವುದು ಪೈಬೋಸ್ ಅಂತಂದ್ರೆ ಚುಂಬಿಸುವುದು ಇವು ಎರಡು ನಮಸ್ಕರಿಸುವ ಪದ್ಧತಿ ಪ್ರೊಸ್ಟ್ರೇಟಿಂಗ್ ಬಿಫೋರ್ ದ ಸುಲ್ತಾನ್ ಈಸ್ ಕಾಲ್ಡ್ ಆಸ್ ಅ ಸಜ್ಜದ ಕಿಸ್ಸಿಂಗ್ ದ ಫೀಟ್ ಆಫ್ ಸುಲ್ತಾನ್ ಈಸ್ ಕಾಲ್ಡ್ ಆಸ್ ಪೈಬೋಸ್ ಇದನ್ನು ಪ್ರಾರಂಭ ಮಾಡಿದ್ದು ಇಲ್ಲೇ ಬಲ್ಬನ್ ಆಗಿದ್ದಾನೆ ಸೊ ದಿಸ್ ಇಸ್ ಒನ್ ಆಫ್ ದ ಕ್ವಶನ್ ದ ನೆಕ್ಸ್ಟ್ ಒನ್ ಅಮಂಗ್ ದ ಫಾಲೋಯಿಂಗ್ ಮೊಘಲ್ ರೂಲರ್ಸ್ ಹೂ ಹ್ಯಾವ್ ರಿಟನ್ ದೇರ್ ಆಟೋಬಯೋಗ್ರಫಿ ತಮ್ಮ ಆತ್ಮಚರಿತೆಯನ್ನು ಬರೆದುಕೊಂಡಂಥ ಮೊಘಲ ದೊರೆ ಯಾರು ಅಂತೇಳಿ ನಾವು ನೋಡಬೇಕಲ್ಲಿ ಅಕ್ಬರ್ ಶಹಜಾನ್ ಜಹಾಂಗೀರ್ ಔರಂಗಜೇಬ್ ನಾಲ್ಕು ಹೆಸರುಗಳಿವೆ ಎಲ್ಲ ಮೊಘಲ ಮಂತನದ ಅರಸರೇ ಅವರು ದೇ ಆರ್ ಆಲ್ ಮೊಘಲ್ ಎಂಪರರ್ಸ್ ಸೊ ಹೂ ಹ್ಯಾಸ್ ರಿಟನ್ ಹೀಸ್ ಆಟೋಬಯೋಗ್ರಫಿ ಹಿಯರ್ ಅಮಂಗ್ ದೀಸ್ ಫೋರ್ ಯು ಹ್ಯಾವ್ ಟು ನೋಟಿಸ್ ಇಸ್ ಆ್ಯಂಡ್ ದ ಆನ್ಸರ್ ಈಸ್ ಜಹಾಂಗೀರ್ ಜಹಾಂಗೀರ್ ಹ್ಯಾಸ್ ರಿಟನ್ ಹಿಸ್ ಆಟೋಬಯೋಗ್ರಫಿ ಕಾಲ್ಡ್ ಆಸ್ ತುಜುಕಿ ಜಹಾಂಗೀರಿ ಇನ್ ಪರ್ಷಿಯನ್ ತುಜುಕಿ ಜಹಾಂಗೀರಿ ಅಂಥೇಳಿ ಅವನು ಬರ್ಕೊಂಡಿದ್ದಾನೆ ಅದನ್ನು ಆತ್ಮಚರಿತೆಯಾಗಿದೆ ಜಹಾಂಗೀರನ ಆತ್ಮಚರಿತೆ ಇದಲ್ಲದೆ ಮೊಘಲ ಮನೆತನದಲ್ಲಿ ಇನ್ನೊಬ್ಬ ಆತ್ಮಚರಿತೆ ಬರೆದುಕೊಂಡಂಥ ದೊರೆ ಅಂದರೆ ಮೊಘಲ ಮಂತನದ ಸ್ಥಾಪಕ ಬಾಬರ್ ತುಜುಕಿ ಬಾಬರಿ ಅಥವಾ ಬಾಬರ್ ನಾಮ ಅಂಥೇಳಿ ಅವನು ಬರೀತಾನೆ ತುರ್ಕಿ ಭಾಷೆಯಲ್ಲಿ ಬರೆದಿದ್ದಾನೆ ಹೀಗೆ ಬಾಬರ್ ಮತ್ತು ಜಹಾಂಗೀರ್ ಇಬ್ಬರು ತಮ್ಮ ಆತ್ಮಚರಿತೆಯನ್ನು ಬರೆದುಕೊಂಡಂಥ ಮೊಘಲ ಚಕ್ರವರ್ತಿಗಳು ದೇ ಆರ್ ಬೋತ್ ದಿ ಮೊಘಲ್ ಎಂಪರರ್ಸ್ ಹೂ ಹ್ಯಾವ್ ರಿಟನ್ ದೇರ್ ಆಟೋಬಯೋಗ್ರಫಿ ಸೊ ದಟ್ ಈಸ್ ಹಿಯರ್ ಮೇನ್ಲಿ ಒನ್ ಆಫ್ ದ ಇಂಪಾರ್ಟೆಂಟ್ ಕ್ವಶನ್ ನಾವು ಇಟ್ ಈಸ್ ಒನ್ ರಿಲೇಟೆಡ್ ಟು ಹಿಯರ್ ದ ಹೆರಿಟೇಜ್ ಆ್ಯಂಡ್ ಕಲ್ಚರ್ ಕ್ವಶನ್ ವಿಚ್ ಆಫ್ ದ ಮೊಘಲ್ ಮಾನ್ಯುಮೆಂಟ್ ಈಸ್ ಇನ್ಕ್ಲೂಡೆಡ್ ಆ್ಯಸ್ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಯುನೆಸ್ಕೋ ಈಸ್ ಒನ್ ಆಫ್ ದ ಆರ್ಗನೈಜೇಷನ್ ಆಫ್ ಯು ಎನ್ ಒ ಹಿಯರ್ ವಿಚ್ ರಿಕಗ್ನೈಸಸ್ ದ ಹಿಯರ್ ಮೇನ್ಲಿ ಹೆರಿಟೇಜ್ ಸೈಟ್ಸ್ ಹೆರಿಟೇಜ್ ಸೈಟ್ಸ್ ಆರ್ ರಿಕಗ್ನೈಸ್ಡ್ ಬೈ ಯುನೆಸ್ಕೋ ಹೆಡ್ ಕ್ವಾರ್ಟರ್ಸ್ ಆಫ್ ಯುನೆಸ್ಕೋ ಈಸ್ ಲೊಕೇಟೆಡ್ ಆಟ್ ಪ್ಯಾರಿಸ್ ಇನ್ ಫ್ರಾನ್ಸ್ ಸೊ ಯುನೆಸ್ಕೋ ಇದರಲ್ಲಿ ಯಾವ ಮೊಘಲ ಮನೆತನದಲ್ಲಿ ನಿರ್ಮಾಣವಾದಂಥ ಸ್ಮಾರಕ ಯುನೆಸ್ಕೋ ಪಟ್ಟಿಯಲ್ಲಿ ಸೇರಿಸಲಾಗಿದೆ ನಾಲ್ಕು ಹೆಸರುಗಳಲ್ಲಿ ಕಟ್ಟಿದ್ದಾರೆ ಟೂಮ್ ಆಫ್ ಅಕ್ಬರ್ ಟೂಮ್ ಆಫ್ ಜಹಾಂಗೀರ್ ಟೂಮ್ ಆಫ್ ಔರಂಗಜೇಬ್ ಟೂಮ್ ಆಫ್ ಹುಮಾಯೂನ್ ಇವ ನಾಲ್ಕು ಕೊಟ್ಟಿದ್ದಾರೆ ಇದರಲ್ಲಿ ಉತ್ತರ ಟೂಮ್ ಆಫ್ ಹುಮಾಯೂನ್ ಈಸ್ ಇನ್ಕ್ಲೂಡೆಡ್ ಇನ್ ದ ಯುನೆಸ್ಕೋ ಸೈಟ್ ಯುನೆಸ್ಕೋ ಪಟ್ಟಿಯಲ್ಲಿ ಬರೋದು ಹುಮಾಯೂನ್ನ ಗೋರಿ ದ ಟೂಮ್ ಆಫ್ ಹುಮಾಯೂನ್ ವಿಚ್ ಈಸ್ ಇನ್ ದೆಹಲಿ ಆ್ಯಂಡ್ ರಿಮೆಂಬರ್ ದ ಟೂಮ್ ಆಫ್ ಹುಮಾಯೂನ್ ಈಸ್ ಆಲ್ಸೋ ಕನ್ಸಿಡರ್ಡ್ ಆ್ಯಸ್ ದ ಮಾಡಲ್ ಮಾನ್ಯುಮೆಂಟ್ ಟು ದ ತಾಜ್ ಮಹಲ್ ಆಫ್ ಆಗ್ರಾ ಆಗ್ರಾದ ತಾಜ್ ಮಹಲ್ಗೆ ಮಾದರಿಯ ಸ್ಮಾರಕ ಅಂತ ಹೇಳ್ತಾರೆ ಹುಮಾಯೂನ್ನ ಗೋರಿ ದೆಹಲಿಯಲ್ಲಿ ಏನಿದೆ ಉಳಿದ ಮೂರರದ ಸ್ಮಾರಕಗಳನ್ನು ನಾವು ಇಲ್ಲೇ ನೋಡೋದಿಲ್ಲ ಈ ಒಂದು ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಇದು ಹುಮಾಯೂನ್ನ ಗೋರಿ ಏನಿದೆ ಇದು ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಬರುವಂಥದ್ದು ಆಗಿದೆ ಇದಲ್ಲದೆ ಫತೇಪುರ್ ಸಿಕ್ರಿ ಕಟ್ಟಡಗಳು ಆಗ್ರಾದ ತಾಜ್ ಮಹಲ್ ಆಗ್ರಾದ ಕೆಂಪು ಕೋಟೆ ಮತ್ತು ದೆಹಲಿಯ ಕೆಂಪುಕೋಟೆ ಇವು ಉಳಿದ ಮೊಘಲ ಇಲ್ಲೇ ಸ್ಮಾರಕಗಳು ವಿಶ್ವ ಪರಂಪರೆ ಪಟ್ಟಿಯಲ್ಲಿರುವುದು ಆ್ಯಂಡ್ ದಿಸ್ ಇಸ್ ಒನ್ ದ ಟೂಮ್ ಆಫ್ ಹುಮಾಯೂನ್ ಸೊ ದಟ್ ಈಸ್ ದ ಮೇನ್ಲಿ ದ ಆನ್ಸರ್ ಯು ಹ್ಯಾವ್ ಗಾಟ್ ಮೆನ್ಷನ್ ದ ಒರಿಜಿನಲ್ ನೇಮ್ ಆಫ್ ಶೇರ್ ಶಾ ಸೂರಿ ಶೇರ್ ಶಾ ಸೂರಿ ಸೂರ್ ಮಂಥನದ ಇಲೆ ದೊರೆಯಾಗಿದ್ದನು ಇಲೆ 1540-1545 ಶೇರ್ ಶಾ ಆಳಿದ್ದು ಹೀ ವಾಸ್ ದ ಅಫ್ಘಾನ್ ರೂಲರ್ ಅಫ್ಘಾನ್ ದೊರೆಯಾಗಿದ್ದನು ಅವನ ಮೊದಲನೇ ಹೆಸರು ಏನಂತ ಕೇಳಿದ್ದಾರೆ ದ ಒರಿಜಿನಲ್ ನೇಮ್ ದೇ ಹಾವ್ ಆಸ್ಕ್ಡ್ ಆ್ಯಂಡ್ ದ ಆನ್ಸರ್ ಈಸ್ ಫರೀದ್ ಅವನ ಮೊದಲನೇ ಹೆಸರು ಫರೀದ್ ಆಗಿದೆ ದ ಫಸ್ಟ್ ನೇಮ್ ಈಸ್ ಹಿಯರ್ ಫರೀದ್ ಹಾಗೆ ನಿಜಾಮ್ ಶಾಹ ಅಂಥೇಳಿ ಕೊಟ್ಟಿದ್ದಾರೆ ನಿಜಾಮ್ ಶಾಹ ವಾಸ್ ದ ಒರಿಜಿನಲ್ ನೇಮ್ ಆಫ್ ಸಿಕಂದರ್ ಲೋಧಿ ಜಲಾಲುದ್ದೀನ್ ವಾಸ್ ದ ನೇಮ್ ಆಫ್ ಅಕ್ಬರ್ ಹಾಗೆ ಹಸನ್ ಗಂಗು ಅಂಥೇಳಿ ಇನ್ನೊಂದು ಕೊಟ್ಟಿದ್ದಾರೆ ಹಿಯರ್ ಹಿ ಈಸ್ ನೋನ್ ವಿತ್ ದ ಅನದರ್ ನೇಮ್ ಅಲಾವುದ್ದೀನ್ ಬಹಮನ್ ಶಾಹ ದ ಫೌಂಡರ್ ಆಫ್ ದಿ ಬಹಮನಿ ಡೈನೆಸ್ಟಿ ಆಟ್ ಗುಲ್ಬರ್ಗಾ ಫರೀದ್ ಶೇರ್ ಶಾ ಸೂರಿ ಹೆಸರಾಗಿದೆ ಫರೀದ್ ಈಸ್ ದ ಒರಿಜಿನಲ್ ನೇಮ್ ಹೂ ಅಮಂಗ್ ದ ಫಾಲೋಯಿಂಗ್ ವಾಸ್ ನಾಟ್ ಇನ್ಕ್ಲೂಡೆಡ್ ಇನ್ ಅಷ್ಟಪ್ರಧಾನಸ್ ಆಫ್ ಶಿವಾಜಿ ಶಿವಾಜಿ ಅಷ್ಟಪ್ರಧಾನದರಲ್ಲಿ ಇವರು ಯಾವ
ಮಂತ್ರಿಗಳು ನಮಗೆ ಕಂಡು ಬರುವುದಿಲ್ಲ. ಅದರಲ್ಲಿ ಸಚಿವ ಸುಮಂತ ಅಮಾತ್ಯ ಸಿಕ್ದಾರ್ ಇವು ನಾಲ್ಕು ಹೆಸರುಗಳು ಕೊಟ್ಟಿದ್ದಾರೆ. ಅದಕ್ಕೆ ಉತ್ತರ ಸಿಕ್ದಾರ್ ಆಗಿದೆ. ಸಚಿವ ಸುಮಂತ ಆ್ಯಂಡ್ ಅಮಾತ್ಯ ಆರ್ ದ ಮಿನಿಸ್ಟರ್ಸ್ ಆಫ್ ಅಷ್ಟಪ್ರಧಾನ. ಬಟ್ ಸಿಕ್ದಾರ್ ವಾಸ್ ಹಿಯರ್ ನಾಟ್ ಎ ಮೆಂಬರ್ ಆಫ್ ಅಷ್ಟಪ್ರಧಾನ. ಸಿಕ್ದಾರ್ ವಾಸ್ ಅಂಡರ್ ಮೊಘಲ್ಸ್. ಹಿ ವಾಸ್ ದ ಗವರ್ನರ್ ಆಫ್ ದಿ ಮೇನ್ಲಿ ಸರ್ಕಾರ್, ಸರ್ಕಾರವನ್ನು ನೋಡಿಕೊಳ್ಳೋನು ಸಿಕ್ದಾರ್ ಆಗಿ ಅಲ್ಲಿ ಬರ್ತಾನೆ. ಸಿಕ್ದಾರ್ ಅಥವಾ ಪರಗಣವನ್ನು ನೋಡಿಕೊಳ್ಳೋವನಿಗೆ ಸಿಕ್ದಾರ್ ಅಂಥೇಳಿ ಕರೆದಿದ್ದಾರೆ. ಸಿಕ್ದಾರ್ ಏ ಸಿಕ್ದಾರನ್, ಇವನು ಅಲ್ಲಿ ಸರ್ಕಾರವನ್ನು ನೋಡಿಕೊಳ್ತಾ ಇದ್ದ. ಬರೀ ಸಿಕ್ದಾರವನ್ನು ನೋಡಿದರೆ ಪರಗಣವನ್ನು ನೋಡಿಕೊಳ್ತಾ ಇದ್ದ. ಮೊಘಲರ ಆಡಳಿತದಲ್ಲಿ ಬರುವಂಥ ಅಧಿಕಾರಿ ಅವನು. ಹಿ ವಾಸ್ ಎ ಮೊಘಲ್, ಹಿ ಆರ್ ಮೇನ್ಲಿ ದ ಮಿನಿಸ್ಟರ್ ಸಿಕ್ದಾರ್. ಸೊ ವಿ ಹ್ಯಾವ್ ಗಾಟ್ ದ ಅಡ್ಮಿನಿಸ್ಟ್ರೇಟಿವ್ ಟೆರಿಟರಿ ಕಾಲ್ಡ್ ದಿ ಹಿಯರ್ ಸರ್ಕಾರ್ ಆ್ಯಂಡ್ ಪರಗಣ. ಸರ್ಕಾರ್ ವಾಸ್ ಲುಕ್ಡ್ ಆಫ್ಟರ್ ಬೈ ಸಿಕ್ದಾರ್ ಎ ಸಿಕ್ದಾರನ್ ಆ್ಯಂಡ್ ಪರಗಣ ವಾಸ್ ಲುಕ್ಡ್ ಆಫ್ಟರ್ ಬೈ ಸಿಕ್ದಾರ್. ಈ ಪದದ ಬಳಿಕೆ ಮೊಘಲ ಆಡಳಿತದಲ್ಲಿ ಬರ್ತದೆ. ಸೊ ದ್ಯಾಟ್ ಈಸ್ ರಿಲೇಟೆಡ್ ಟು ಮೊಘಲ್ಸ್. ನಾವು ಕಮಿಂಗ್ ಟು ಮಾಡರ್ನ್ ಇಂಡಿಯಾ, ಆಧುನಿಕ ಭಾರತಕ್ಕೆ ಬಂದರೆ ದ ಕ್ಯಾಪಿಟಲ್ ಆಫ್ ದ ಡಚ್ ಇನ್ ಇಂಡಿಯಾ, ಡಚ್ಚರ ರಾಜಧಾನಿ ಯಾವುದಾಗಿತ್ತು ಭಾರತದಲ್ಲಿ, ಇದನ್ನು ಪ್ರಶ್ನೆ ಕೇಳಿದ್ದಾರೆ. ಸೇರಾಂಪುರ್, ಪುಲಿಕತ್, ಪಾಂಡಿಚೇರಿ, ಕಲ್ಕತ್ತಾ. ಉಳಿದ ಮೂರು ವಿಷಯಗಳನ್ನು ನೀವು ನೋಡಿದರೆ ಸೇರಾಂಪುರ್ ಇದು ಡೇನರ ರಾಜಧಾನಿಯಾಗಿತ್ತು. ದಿಸ್ ವಾಸ್ ದ ಕ್ಯಾಪಿಟಲ್ ಆಫ್ ದ ಡೇನ್ಸ್, ಬಂಗಾಲದಲ್ಲಿ ಬರ್ತದೆ. ಪಾಂಡಿಚೇರಿ ವಾಸ್ ದ ಕ್ಯಾಪಿಟಲ್ ಆಫ್ ದ ಫ್ರೆಂಚ್ ಮತ್ತು ಕಲ್ಕತ್ತಾ ವಾಸ್ ದ ಕ್ಯಾಪಿಟಲ್ ಆಫ್ ದಿ ಬ್ರಿಟಿಷ್. ಸೊ ಪುಲಿಕತ್ ವಾಸ್ ದ ಕ್ಯಾಪಿಟಲ್ ಆಫ್ ದಿ ಡಚ್. ಪುಲಿಕತ್ ಏನಿದೆ ಇದು ಡಚ್ಚರ ಇಲ್ಲೇ ರಾಜಧಾನಿಯಾಗಿತ್ತು ಪುಲಿಕತ್. ಅದರ ನಂತರ ನೇಗಪಟ್ಟಣ ಅಂಥೇಳಿ ಬರ್ತದೆ, ಅದು ಕೂಡ ರಾಜಧಾನಿಯಾಗಿತ್ತು. ದ ಡಚ್ ಕ್ಯಾಪಿಟಲ್ ಇನ್ ಇಂಡಿಯಾ. ಸೊ ಮ್ಯಾಚ್ ದ ಫಾಲೋಯಿಂಗ್. ನಾಲ್ಕು ಯುದ್ಧದ ಹೆಸರುಗಳು ಕೊಟ್ಟಿದ್ದಾರೆ, ಅದರಾಗ ವರ್ಷಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದು ಸರಿಯಾಗಿದೆ ನಾವು ಅಲ್ಲಿ ಜೋಡಿಸಿ ಬರೀಬೇಕಾಗ್ತದೆ. ಸೊ ಬಕ್ಸಾರ್ ವಾರ್, ಇಟ್ ಟುಕ್ ಪ್ಲೇಸ್ ಇನ್ 1764. ಬಕ್ಸಾರ್ ಕದನ 1764. ಬೆದ್ರಾ ವಾರ್ 1759, 1759. ಶ್ರೀರಂಗಪಟ್ಟಣ ವಾರ್ 1799. ವ್ಯಾಂಡಿ ವಾಶ್ ವಾರ್ 1760. ಅದಕ್ಕೆ ಉತ್ತರ ಇಲ್ಲಿ ಎ ಆಗಿದೆ. ಅದು ಉತ್ತರ ಎ ನಾವು ನೋಡ್ತೀವಲ್ಲ, ದಟ್ ಈಸ್ ಒನ್ ಆಫ್ ದ ವಾರ್ ವಿಚ್ ವೇರ್ ಟೇಕನ್ ಪ್ಲೇಸ್. ಸೊ ಬಕ್ಸಾರ್ ವಾರ್ ಇಲ್ಲಿ ನೋಡ್ತೀವಿ 1764. ಇದು ಭಾರತದ ಒಕ್ಕೂಟ, ಅಲ್ಲಿ ಮೀರ್ ಕಾಸಿಂ, ಸುಜಾವುದ್ದೌಲಾ ಮತ್ತು ಎರಡನೇ ಶಾ ಆಲಂ ಮೂರು ಜನ ಸೇರಿ ಬ್ರಿಟಿಷರ ಕೂಡ ಹೋರಾಟ ಮಾಡಿದ್ದು. ಬ್ರಿಟಿಷ್ ಸೇನಾಧಿಪತಿ ಹೆಕ್ಟರ್ ಮುನ್ರೋ ಇವರನ್ನು ಸೋಲಿಸಿದ್ದು. ಬೆದ್ರಾ ವಾರ್ 1759, ರಾಬರ್ಟ್ ಕ್ಲೈವ್ ಗವರ್ನರ್ ಆಗಿದ್ದಾಗ ನಡೆದದ್ದು ಬಂಗಾಲದಲ್ಲಿ. ಡಚ್ಚರು ಅದರಲ್ಲಿ ಸೋಲನ್ನು ಅನುಭವಿಸಿದ್ದು. ಶ್ರೀರಂಗಪಟ್ಟಣ ವಾರ್ 1799, ವೆಲ್ಲೆಸ್ಲಿ ಗವರ್ನರ್ ಜನರಲ್ ಆಗಿದ್ದ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬರ್ತದೆ. ಶ್ರೀರಂಗಪಟ್ಟಣ ಕದನ ಟೀಪು ಸುಲ್ತಾನನ ಮರಣವಾಗಿತ್ತು. ಆ್ಯಂಡ್ ವ್ಯಾಂಡಿ ವಾಶ್ ವಾರ್, ದಟ್ ವಾಸ್ ಇನ್ 1760, 1760. ಮೂರನೇ ಕರ್ನಾಟಕ ಯುದ್ಧದಲ್ಲಿ ಬರುವಂಥ ಇದು ಯುದ್ಧವಾಗಿದೆ, ವ್ಯಾಂಡಿ ವಾಶ್, ವೇರ್ ಫ್ರೆಂಚ್ ವೇರ್ ಕಂಪ್ಲೀಟ್ಲಿ ಡಿಫೀಟೆಡ್. ಸೊ ದಟ್ ಈಸ್ ದ ಆನ್ಸರ್ ವಾಟ್ ವಿ ಹ್ಯಾವ್ ಗಾಟ್. ಹೂ ಇಂಟ್ರಡ್ಯೂಸ್ಡ್ ಡಿವೆಲ್ ಗೌರ್ಮೆಂಟ್ ಇನ್ ಬೆಂಗಾಲ್, ಬಂಗಾಲದಲ್ಲಿ ದ್ವಿಮುಖ ಸರ್ಕಾರವನ್ನು ಯಾರು ಜಾರಿಗೆ ತಂದರು? ಸೊ ಇಟ್ ಈಸ್ ಎ ವೆರಿ ಈಸಿ ಕ್ವಶನ್. ಇಟ್ ವಾಸ್ ಇಂಟ್ರಡ್ಯೂಸ್ಡ್ ಬೈ ರಾಬರ್ಟ್ ಕ್ಲೈವ್. ರಾಬರ್ಟ್ ಕ್ಲೈವ್ ಅದನ್ನು ಇಂಟ್ರಡ್ಯೂಸ್ ಮಾಡಿದ್ದು 1765. ದ್ವಿಮುಖ ಸರ್ಕಾರ. ವಾರ್ನ್ ಹೇಸ್ಟಿಂಗ್ಸ್, ಹಿ ವಾಸ್ ದ ಫಸ್ಟ್ ಗವರ್ನರ್ ಜನರಲ್ ಆಫ್ ಬೆಂಗಾಲ್. ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ತಂದವನು. ಅಲ್ಲಿ ಡಾಲ್ ಹೌಸಿ ಇವನ ದತ್ತ ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಯನ್ನು ತಂದದ್ದು. ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ವಾಸ್ ಇಂಟ್ರಡ್ಯೂಸ್ಡ್ ಬೈ ಡಾಲ್ ಹೌಸಿ. ವೆಲ್ಲೆಸ್ಲಿ ಸಬ್ಸಿಡ್ರಿ ಅಲೈನ್ಸ್. ವಾರ್ನ್ ಹೇಸ್ಟಿಂಗ್ಸ್ ದ ಫಸ್ಟ್ ಗವರ್ನರ್ ಜನರಲ್ ಆಫ್ ಬೆಂಗಾಲ್. ಆ್ಯಂಡ್ ರಾಬರ್ಟ್ ಕ್ಲೈವ್ ಇಂಟ್ರಡ್ಯೂಸ್ಡ್ ದಿಸ್ ಡ್ಯುವಲ್ ಗೌರ್ಮೆಂಟ್. ಇಲ್ಬರ್ಟ್ ಕಾಂಟ್ರವರ್ಸಿ ಟುಕ್ ಪ್ಲೇಸ್ ಡ್ಯೂರಿಂಗ್ ದ ವೈಸ್ರಾಯ್ಶಿಪ್ ಆಫ್. ಇಲ್ಬರ್ಟ್ ವಿವಾದ ಅಂಥೇಳಿ ಬರ್ತದೆ 1783. ಇದು ಕಾನೂನಕ್ಕೆ ಸಂಬಂಧಪಟ್ಟಂಥ ಒಂದು ವಿವಾದವಾಗಿದೆ. ಇಟ್ ಈಸ್ ರಿಲೇಟೆಡ್ ಟು ದ ಜುಡಿಷಿಯಲ್ ಮ್ಯಾಟರ್. ಇದು ಯಾವಾಗ ನಡೀತು? 1883, 1883-84 ನಡೆದದ್ದು. ಆಗ ವೈಸ್ರಾಯ್ ಯಾರಾಗಿದ್ದರು ಭಾರತದ್ದು? ಸೊ ದ ಆನ್ಸರ್ ಈಸ್ ಹಿಯರ್ಡ್ ಲಾರ್ಡ್ ರಿಪ್ಪನ್. ಲಾರ್ಡ್ ರಿಪ್ಪನ್ ಅದು ಆಗ ವೈಸ್ರಾಯ್ ಆಗಿದ್ದನು. ಸೊ ಇಟ್ ವಾಸ್ ಅಂಡರ್ ಇಲ್ಬರ್ಟ್ ಕಾಂಟ್ರವರ್ಸಿ ಹಿಯರ್ ರಿಪ್ಪನ್ ರಿಸೈನ್ಡ್ ಫ್ರಾಮ್ ದ ವೈಸ್ರಾಯ್ಶಿಪ್. ಇಲ್ಬರ್ಟ್ ವಿವಾದದಲ್ಲೇ ಇಲ್ಲಿ ರಿಪ್ಪನ್ ತನ್ನ ವೈಸ್ರಾಯ್ ಹುದ್ದೆಗೆ ರಾಜೀನಾಮೆಯನ್ನು ನೀಡ್ತಾನೆ. ಸೊ ದ ಆನ್ಸರ್ ಈಸ್ ರಿಪ್ಪನ್ ದೇರ್. ಹೂ ಎಡಿಟೆಡ್ ದ ಪೇಪರ್ ಇಂಡಿಯನ್ ಒಪಿನಿಯನ್? ಇಂಡಿಯನ್ ಒಪಿನಿಯನ್ ಪತ್ರಿಕಾದ ಇಲ್ಲೇ ಸಂಪಾದಕ ಯಾರಾಗಿದ್ದರು?
So the answer for this is M.K. Gandhi, Mohandas Karamchand Gandhi. When he was in South Africa, he edited this paper. ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರಿದ್ದಾಗ ಆಗ ಹೊರತಂದಂಥ ಪತ್ರಿಕೆ ಇಂಡಿಯನ್ ಒಪಿನಿಯನ್. ಸೊ ದ್ಯಾಟ್ ಈಸ್ ಯರ್ ಎಂ ಕೆ ಗಾಂಧಿದರ್. ನಾವು ಕರ್ನಾಟಕ ಹಿಸ್ಟ್ರಿ ಸಮ್ ಕ್ವಶನ್ಸ್ ವಿ ವಿಲ್ ಸಿ. ವಿಚ್ ಪ್ಲೇಸ್ ಈಸ್ ಕಾಲ್ಡ್ ದ ಕ್ರೇಡಲ್ ಆಫ್ ಇಂಡಿಯನ್ ಆರ್ಕಿಟೆಕ್ಚರ್? ಬದಾಮಿ, ಪಟ್ಟದಕಲ್, ಐವಳ್ಳಿ, ಬನವಾಸಿ. ಆ್ಯಂಡ್ ದ ಆನ್ಸರ್ ಈಸ್ ಐವಳ್ಳಿ. ಐವಳ್ಳಿ ಆರ್ಕಿಟೆಕ್ಚರ್ ಈಸ್ ನೋನ್ ಆ್ಯಸ್ ದ ಕ್ರೇಡಲ್ ಆಫ್ ಇಂಡಿಯನ್ ಆರ್ಕಿಟೆಕ್ಚರ್. ಐವಳ್ಳಿ ಬರೋದು ಬಾಗಲಕೋಟ್ ಜಿಲ್ಲೆಯಲ್ಲಿ ಬರ್ತದೆ. ಇಟ್ ಕಮ್ಸ್ ಇನ್ ಬಾಗಲಕೋಟ್ ಡಿಸ್ಟ್ರಿಕ್ಟ್. ಸೊ ವೆರಿ ಒನ್ ಆಫ್ ದಿ ಇಂಪಾರ್ಟೆಂಟ್ ಬದಾಮಿ ಚಾಳುಕ್ಯ ಆರ್ಟ್ ಸೆಂಟರ್. ಅದರ ಕೂಡ ಪಟ್ಟದಕಲ್ಲು ಮತ್ತು ಬದಾಮಿ ಕೂಡ ಅಲ್ಲೇ ನಾವು ನೋಡ್ತೀವಿ. ದ್ಯಾಟ್ ಈಸ್ ಒನ್ ಮೇನ್ಲಿ ದ ಕ್ವಶನ್. ದ ರಾಯಲ್ ಎಂಬ್ಲಮ್ ಆಫ್ ದಿ ರಾಷ್ಟ್ರಕೂಟಸ್, ರಾಷ್ಟ್ರಕೂಟರ ರಾಜಲಾಂಛನ ಯಾವುದಾಗಿತ್ತು? ದ ಆನ್ಸರ್ ಈಸ್ ಗರುಡ. ಗರುಡ ಅವರ ರಾಜಲಾಂಛನವಾಗಿತ್ತು. ವರಹ ವಾಸ್ ದಿ ಎಂಬ್ಲಮ್ ಆಫ್ ದಿ ಚಾಳುಕ್ಯಸ್. ಬದಾಮಿ ಚಾಳುಕ್ಯರ ಲಾಂಛನ, ಕಲ್ಯಾಣಿ ಚಾಳುಕ್ಯರ ಲಾಂಛನ ವರಹವಾಗಿತ್ತು. ಎಲಿಫೆಂಟ್ ವಾಸ್ ದಿ ರಾಯಲ್ ಎಂಬ್ಲಮ್ ಆಫ್ ದಿ ಗಂಗಸ್. ಲಾಯನ್ ವಾಸ್ ದಿ ರಾಯಲ್ ಎಂಬ್ಲಮ್ ಆಫ್ ದಿ ಕದಂಬಸ್. ನಾವು ಗರುಡ ವಾಸ್ ದ ರಾಯಲ್ ಎಂಬ್ಲಮ್ ಆಫ್ ದಿ ರಾಷ್ಟ್ರಕೂಟಸ್. ಸೀರೀಸ್ ಆಫ್ ವಾರ್ ವೇರ್ ಫಾಟ್ ಬಿಟ್ವೀನ್ ವಿಜಯನಗರ ಆ್ಯಂಡ್ ಬಹಮನೀಸ್. ದ ರೀಸನ್ ಫಾರ್ ದ ವಾರ್, ಬಹಮನಿಯರಿಗೂ ವಿಜಯನಗರಿಗೂ ಸತತವಾಗಿ ಯುದ್ಧಗಳು ನಡೆದವು. ಯಾವ ಕಾರಣಕ್ಕಾಗಿ ಯುದ್ಧಗಳು ನಡೆದವು ಅದನ್ನು ಕಾರಣ ಅಲ್ಲಿ ನೋಡಿದರೆ ದ್ಯಾಟ್ ಈಸ್ ಟು ಕ್ಯಾಪ್ಚರ್ ರಾಯಚೂರ್ ದುವಾಬ ಪ್ರದೇಶ. ಆ ಫಲವತ್ತಾದ ತುಂಗಭದ್ರಾ ಮತ್ತು ಕೃಷ್ಣಾ ನದಿ ನಡುವಿನ ಪ್ರದೇಶ. ದುವಾಬ್ ಅಂದರೆ ಎರಡು ನದಿಗಳ ನಡುವಿನ ಪ್ರದೇಶಕ್ಕೆ ದುವಾಬ್ ಅಂತ ಹೇಳ್ತಾರೆ. ರಾಯಚೂರ್ ದುವಾಬ್, ದ ಲ್ಯಾಂಡ್ ಬಿಟ್ವೀನ್ ಕೃಷ್ಣಾ ಆ್ಯಂಡ್ ತುಂಗಭದ್ರಾ. ಟು ಕ್ಯಾಪ್ಚರ್ ದಿಸ್, ಬಹಮನೀಸ್ ಆ್ಯಂಡ್ ವಿಜಯನಗರ ಫಾಟ್ ಹಿಯರ್ ಮೆನಿ ಬ್ಯಾಟಲ್ಸ್. ದ್ಯಾಟ್ ಈಸ್ ವಾಟ್ ವಿ ನೋಟಿಸ್ ಹಿಯರ್, ಮೇನ್ಲಿ ದ ರೀಸನ್ ಫಾರ್ ದ ವಾರ್ ದ್ಯಾಟ್ ದ ರಾಯಚೂರ್ ದುವಾಬ್ ರೀಜನ್. ವಿಲಿಯಂ ಬೆಂಟಿಂಕ್ ಅನ್ಯಾಕ್ಸ್ಡ್ ಮೈಸೂರ್ ಕಿಂಗ್ಡಮ್ ಬೈ ವಿಚ್ ಮೆಥಡ್? ಯಾವ ಮಾರ್ಗವಾಗಿ ವಿಲಿಯಂ ಬೆಂಟಿಂಕ್ ಅಥವಾ ಯಾವ ವಿಧಾನವಾಗಿ ವಿಲಿಯಂ ಬೆಂಟಿಂಕ್ ಮೈಸೂರು ಸಂಸ್ಥಾನವನ್ನು ವಶಪಡಿಸಿಕೊಂಡದ್ದು? ಸೊ ವಿಚ್ ವಾಸ್ ದ ಮೆಥಡ್ ಈ ಯೂಸ್ಡ್ ಟು ಅನ್ಯಾಕ್ಸ್? ದ್ಯಾಟ್ ವಾಸ್ ಇನ್ 1831, 1831. ಆ್ಯಂಡ್ ದ ಆನ್ಸರ್ ಈಸ್ ಮಾಲ್ ಅಡ್ಮಿನಿಸ್ಟ್ರೇಷನ್, ದುರಾಡಳಿತ. ಸೊ ಇಟ್ ವಾಸ್ ಆನ್ ದ ಗ್ರೌಂಡ್ ಆಫ್ ಮಾಲ್ ಅಡ್ಮಿನಿಸ್ಟ್ರೇಷನ್ ಇಟ್ ವಾಸ್ ಕ್ಯಾಪ್ಚರ್ಡ್. ಆಗ ಮೈಸೂರದ ಅರಸ ಮೂರನೇ ಕೃಷ್ಣರಾಜ ಒಡೆಯರಾಗಿದ್ದನು. ಕೃಷ್ಣರಾಜ ಒಡೆಯರದ ಥರ್ಡ್ ವಾಸ್ ದ ಕಿಂಗ್ ಆಫ್ ಮೈಸೂರ್. ಆಗ ನಾವು ನೋಡ್ತೀವಿ ಮಾಲ್ ಅಡ್ಮಿನಿಸ್ಟ್ರೇಷನ್. ಹೂ ಆಥರ್ಡ್ ದ ಬುಕ್ ಫಾರ್ಗಾಟನ್ ಎಂಪೈರ್? ಫಾರ್ಗಾಟನ್ ಎಂಪೈರ್ ಈ ಗ್ರಂಥವನ್ನು ಬರೆದವರು ಯಾರು? ಸೊ ವಿ ಹ್ಯಾವ್ ವಿಲಿಯಂ ಜೋನ್ಸ್, ಬಿ ಎಲ್ ರೈಸ್, ರಾಬರ್ಟ್ ಸೀವೆಲ್, ಜೇಮ್ಸ್ ಪ್ರಿನ್ಸೆಪ್. ಅದರಲ್ಲಿ ನಾವು ನೋಡ್ತೀವಿ ರಾಬರ್ಟ್ ಸೀವೆಲ್ ಫಾರ್ಗಾಟನ್ ಎಂಪೈರ್ ಈ ಕೃತಿಯನ್ನು ಬರೆದದ್ದು. ಸೊ ಫಾರ್ಗಾಟನ್ ಎಂಪೈರ್ ಈಸ್ ರಿಲೇಟೆಡ್ ಟು ವಿಜಯನಗರ, ವಿಜಯನಗರಕ್ಕೆ ಸಂಬಂಧಪಟ್ಟಂಥ ಕೃತಿಯಾಗಿದೆ ಅದು. ಅಂದರೆ ಹೇಗೆ ನಿಮಗೆ ಪ್ರಶ್ನೆಗಳನ್ನು ಇಲ್ಲೇ ಹಿಂದೆ ಕೇಳಿದ್ದಾರೆ ಅದೇ ಮಾದರಿಯ ಮೇಲೆ ಇವು ಪ್ರಶ್ನೆಗಳನ್ನು ಅಲ್ಲಿ ನಾನು ತೆಗೆದಿದ್ದೇನೆ. ನಾವು ಲಾಸ್ಟ್ಲಿ ವಿ ವಿಲ್ ಕಮ್ ಟು ದಿ ವರ್ಲ್ಡ್ ಹಿಸ್ಟ್ರಿ, ವಿಶ್ವ ಇತಿಹಾಸದ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ದಿಸ್ ಇಸ್ ದ ಲಾಸ್ಟ್ ಪಾರ್ಟ್, ಫೈವ್ ಕ್ವಶನ್ಸ್ ಐ ವಿಲ್ ಬಿ ಡಿಸ್ಕಸಿಂಗ್. ಸೋಷಿಯಲ್ ಕಾಂಟ್ರಾಕ್ಟ್ ಬುಕ್ ವಿಚ್ ಇನ್ಸ್ಪೈರ್ಡ್ ಫ್ರೆಂಚ್ ರೆವಲ್ಯೂಷನ್ ವಾಸ್ ಆಥರ್ಡ್ ಬೈ? ಸಾಮಾಜಿಕ ಒಪ್ಪಂದ ಕೃತಿಯನ್ನು ಯಾರು ಬರೆದಿದ್ದಾರೆ? ಇದು ಫ್ರೆಂಚ್ ಕ್ರಾಂತಿಗೆ ಸ್ಫೂರ್ತಿಯಾಗಿತ್ತು. ಮಾಂಟೆಸ್ಕಿಯೋ, ವಾಲ್ಟೇರ್, ಯರ್ ಜೀನ್ ಜಾಕ್ ರೂಸೋ ಮತ್ತು ಥಾಮಸ್ ಪೇನ್, ಇವರು ನಾಲ್ಕು ಹೆಸರುಗಳು ಕೊಟ್ಟಿದ್ದಾರೆ. ಆನ್ಸರ್ ಈಸ್ ರೂಸೋ. ಜೀನ್ ಜಾಕ್ ರೂಸೋ ಸೋಷಿಯಲ್ ಕಾಂಟ್ರಾಕ್ಟ್ ಬರೆದದ್ದು. ಇಟ್ ಈಸ್ ಕನ್ಸಿಡರ್ಡ್ ಆಸ್ ದ ಬೈಬಲ್ ಫಾರ್ ದ ಫ್ರೆಂಚ್ ರೆವಲ್ಯೂಷನ್. ಫ್ರಾನ್ಸ್ ಕ್ರಾಂತಿಗೆ ಅದನ್ನು ಬೈಬಲ್ ಅಂಥೇಳಿ ಕರೆದಿದ್ದಾರೆ. ಮಾಂಟೆಸ್ಕಿಯೋ ರೋಟ್ ಎ ವೆರಿ ಫೇಮಸ್ ಬುಕ್ ಆನ್ ದ ಪೊಲಿಟಿ, ದ್ಯಾಟ್ ಈಸ್ ದ ಸ್ಪಿರಿಟ್ ಆಫ್ ಲಾಸ್, ಅಧಿಕಾರಗಳ ವಿಭಜನೆ ತತ್ವವನ್ನು ಹೇಳಿದ್ದು ಸ್ಪಿರಿಟ್ ಆಫ್ ಲಾಸ್ನಲ್ಲಿ. ವಾಲ್ಟೇರ್ ರೋಟ್ ಲೆಟರ್ಸ್ ಆನ್ ಇಂಗ್ಲಿಷ್, ಲೆಟರ್ಸ್ ಆನ್ ಇಂಗ್ಲಿಷ್ ಅಂತೇಳಿ ಬರೀತಾನೆ ವಾಲ್ಟೇರ್. ಥಾಮಸ್ ಪೇನ್ ರೋಟ್ ದ ಬುಕ್ ಕಾಲ್ಡ್ ಹಿಯರ್ ದ ಕಾಮನ್ ಸೆನ್ಸ್, ದ ಕಾಮನ್ ಸೆನ್ಸ್ ಆ್ಯಂಡ್ ದ ರೈಟ್ಸ್ ಆಫ್ ಎ ಮ್ಯಾನ್, ರೈಟ್ಸ್ ಆಫ್ ಎ ಮ್ಯಾನ್, ಇವನ್ನ ಎರಡು ಕೃತಿಗಳನ್ನು ಥಾಮಸ್ ಪೇನ್ ಈ ಒಂದು ಬರೆದದ್ದು. ಸೊ ದೀಸ್ ಆರ್ ದ ಬುಕ್ಸ್ ವಿಚ್ ಆರ್ ಆಥರ್ಡ್ ಬೈ ದಿ ಅದರ್, ಮೇನ್ಲಿ ದಿ ಯರ್ ಆಥರ್ಸ್. ಆ್ಯಂಡ್ ರೂಸೋ ಆಥರ್ಡ್ ದ ಬುಕ್ ಸೋಷಿಯಲ್ ಕಾಂಟ್ರಾಕ್ಟ್. ವಿಚ್ ಆಫ್ ದ ಫಾಲೋಯಿಂಗ್ ಈಸ್ ನಾಟ್ ದಿ ಆಫಿಷಿಯಲ್ ಲ್ಯಾಂಗ್ವೇಜ್ ಆಫ್ ಯುವೆನ್ನೋ? ಸೊ ಯುವೆನ್ನೋ ಹ್ಯಾಸ್ ಗಾಟ್ ಸಿಕ್ಸ್ ಲ್ಯಾಂಗ್ವೇಜಸ್. ಯುವೆನ್ನೋ ಹ್ಯಾಸ್ ಬಿನ್ ರೆಕಗ್ನೈಸ್ಡ್ ಸಿಕ್ಸ್ ಲ್ಯಾಂಗ್ವೇಜಸ್ ಆ್ಯಸ್ ಅ ಆಫಿಷಿಯಲ್ ಲ್ಯಾಂಗ್ವೇಜಸ್. ಸೊ ವಿಚ್ ಆಫ್ ದೆಮ್ ಈಸ್ ನಾಟ್ ದೇರ್? ಸೊ
ಸ್ಪ್ಯಾನಿಷ್, ರಷ್ಯನ್, ಜರ್ಮನ್, ಅರೇಬಿಕ್ ಅವರ ನಾಲ್ಕು ಕೊಟ್ಟಿದ್ದಾರೆ. ಇದರಲ್ಲಿ ನಾವು ನೋಡ್ತೀವಿ ಜರ್ಮನ್ ಈಸ್ ನಾಟ್ ಎ ಯು ಎನ್ ಒ ಆಫಿಷಿಯಲ್ ಲ್ಯಾಂಗ್ವೇಜ್. ಸೊ ವಿ ಹ್ಯಾವ್ ಸ್ಪ್ಯಾನಿಷ್, ರಷ್ಯನ್, ಅರೇಬಿಕ್, ಇವು ಮೂರು ಇವೆ. ಸ್ಪ್ಯಾನಿಷು ಇದೆ, ರಷ್ಯನ್ ಇದೆ, ಅರೇಬಿಕ್ ಇದೆ. ಇದಲ್ಲದೆ ಇಂಗ್ಲೀಷ್ ಇದೆ, ಫ್ರೆಂಚ್ ಇದೆ ಮತ್ತು ಚೈನೀಸ್ ಇದೆ. ಸೊ ಜರ್ಮನ್ ಈಸ್ ನಾಟ್ ಎ ಯರ್ ದೇರ್ ಲ್ಯಾಂಗ್ವೇಜ್. ಹೆಡ್ ಕ್ವಾರ್ಟರ್ಸ್ ಆಫ್ ಲೀಗ್ ಆಫ್ ನೇಷನ್ಸ್ ವಾಸ್ ಲೊಕೇಟೆಡ್ ಆಟ್ 1920 ಒಂದನೇ ಮಹಾಯುದ್ಧ ಆದ ನಂತರ, ಆಫ್ಟರ್ ದ ಫಸ್ಟ್ ವರ್ಲ್ಡ್ ವಾರ್ 1920 ಲೀಗ್ ಆಫ್ ನೇಷನ್ಸ್ ವಾಸ್ ಎಸ್ಟಾಬ್ಲಿಷ್ಡ್. ಸೊ ವೇರ್ ದ ಹೆಡ್ ಕ್ವಾರ್ಟರ್ಸ್ ಈಸ್ ಲೊಕೇಟೆಡ್ ಆ್ಯಂಡ್ ದ ಆನ್ಸರ್ ಫಾರ್ ದ್ಯಾಟ್ ಈಸ್ ಜಿನೇವಾ ಇನ್ ಸ್ವಿಜರ್ಲ್ಯಾಂಡ್. 1920 ಜನವರಿ 10ರಂದು ಸ್ಥಾಪನೆ ಆದಂಥ ಲೀಗ್ ಆಫ್ ನೇಷನ್ಸ್, ಇಟ್ ವಾಸ್ ಎಸ್ಟಾಬ್ಲಿಷ್ಡ್ ಆಟ್ ಜಿನೇವಾ ಹೆಡ್ ಕ್ವಾರ್ಟರ್ಸ್. ಇದೇ ಮಾದರಿಯ ಮೇಲೆ ಮುಂದೆ ವಿಶ್ವಸಂಸ್ಥೆ ಸ್ಥಾಪನೆ ಆಗ್ತದೆ. ಸೊ ಆನ್ ದ ಮಾಡಲ್ ಆಫ್ ದ ಲೀಗ್ ಆಫ್ ನೇಷನ್ಸ್ ಹಿಯರ್ ಲೇಟರ್ ಹಿಯರ್ ಯು ಎನ್ ಒ ವಾಸ್ ಎಸ್ಟಾಬ್ಲಿಷ್ಡ್ ಆ್ಯಂಡ್ ಲೀಗ್ ಆಫ್ ನೇಷನ್ಸ್ ವಾಸ್ ದ ಬ್ರೈನ್ ಚೈಲ್ಡ್ ಆಫ್ ದಿ ಅಮೆರಿಕನ್ ಪ್ರೆಸಿಡೆಂಟ್ ವುಡ್ರೋ ವಿಲ್ಸನ್. ಸೊ ದೀಸ್ ಆರ್ ಸಮ್ ಆಫ್ ದಿ ಅಡಿಷನಲ್ ಆಸ್ಪೆಕ್ಟ್ಸ್ ವಿಚ್ ಯು ಹ್ಯಾವ್ ಟು ರಿಮೆಂಬರ್. ದ ಪೊಲಿಟಿಕಲ್ ಪಾರ್ಟಿ ನೇಮ್ಡ್ ಫ್ಯಾಸಿಸ್ಟ್ ವಾಸ್ ಎಸ್ಟಾಬ್ಲಿಷ್ಡ್ ಬೈ. ಫ್ಯಾಸಿಸ್ಟ್ ಪಕ್ಷದ ಸ್ಥಾಪಕ ಯಾರಾಗಿದ್ದರು? ಬೆನಿಟೋ ಮೊಸಲಿನಿ, ಅಡಾಲ್ಫ್ ಹಿಟ್ಲರ್, ವಾಲ್ಡಿಮಿರ್ ಲೆನಿನ್ ಆ್ಯಂಡ್ ಜೋಸೆಫ್ ಸ್ಟಾಲಿನ್. ಇದರಲ್ಲಿ ನಾಲ್ಕರಲ್ಲಿ ಫ್ಯಾಸಿಸ್ಟ್ ಪಕ್ಷವನ್ನು ಸ್ಥಾಪನೆ ಮಾಡಿದವರು ಯಾರು? ಉತ್ತರ, ಬೆನಿಟೋ ಮೊಸಲಿನಿ ಆಗಿದೆ. ಇಟಲಿಯ ಸರ್ವಾಧಿಕಾರಿ ಆಗಿದ್ದನು. ಹೀ ವಾಸ್ ದ ಇಟಾಲಿಯನ್ ಡಿಕ್ಟೇಟರ್ ಹೂ ವಾಸ್ ಮೇನ್ಲಿ ರೆಸ್ಪಾನ್ಸಿಬಲ್ ಫಾರ್ ದಿ ಎಸ್ಟಾಬ್ಲಿಷ್ಮೆಂಟ್ ಆಫ್ ದ್ಯಾಟ್ ಫ್ಯಾಸಿಸ್ಟ್ ಪಾರ್ಟಿ, ಬೆನಿಟೋ ಮೊಸಲಿನಿ. ದ ಲಾಸ್ಟ್ ಕ್ವಶನ್ ಈಸ್, ಡೆಮೋಕ್ರಸಿ ಈಸ್ ಗೌರ್ಮೆಂಟ್ ಆಫ್ ದ ಪೀಪಲ್, ಬೈ ದ ಪೀಪಲ್ ಆ್ಯಂಡ್ ಫಾರ್ ದ ಪೀಪಲ್. ಹೂ ಸೆಡ್ ದಿಸ್? ಈ ವಾಕ್ಯ ಯಾರು ಹೇಳಿದ್ದು ಅಂತ ಹೇಳಿ ಕೇಳಿದ್ದಾರೆ. ಎಫ್ ಡಿ ರೂಸ್ವೆಲ್ಟ್, ವುಡ್ರೋ ವಿಲ್ಸನ್, ಕಿಂಗ್ ಮಾರ್ಟಿನ್ ಲೂಥರ್, ಅಬ್ರಾಹಂ ಲಿಂಕನ್. ಉತ್ತರ, ಅಮೆರಿಕಾದ ಅಧ್ಯಕ್ಷರಾಗಿದ್ದ ಅಬ್ರಾಹಂ ಲಿಂಕನ್ ಈ ಮಾತನ್ನು ಹೇಳಿದ್ದು. ದಿಸ್ ಇಸ್ ಟೇಕನ್ ಆಸ್ ದ ಬೆಸ್ಟ್ ಡೆಫಿನೇಷನ್ ಆಫ್ ಡೆಮೋಕ್ರಸಿ. ಪ್ರಜಾಪ್ರಭುತ್ವದ ಒಂದು ಇಲ್ಲಿ ನಿಖರವಾಗಿ ಕೊಟ್ಟಂಥ ವ್ಯಾಖ್ಯೆ ಅಂದರೆ ಅಬ್ರಾಹಂ ಲಿಂಕನ್ ಅವ್ರದ್ದು ಈ ಹೇಳಿಕೆಯಾಗಿದೆ. ಸೊ ಹೀ ಮೇನ್ಲಿ ಹಿಯರ್ ಗೇವ್ ದಿಸ್ ಸ್ಟೇಟ್ಮೆಂಟ್. ಸೊ ಸ್ಟೂಡೆಂಟ್ಸ್, ದಿಸ್ ಇಸ್ ಹೌ ಐ ಹ್ಯಾವ್ ಚೋಸನ್ 25 ಕ್ವಶನ್ಸ್ ವಿಚ್ ಹ್ಯಾವ್ ಬಿನ್ ಸ್ಪ್ಲಿಟ್ ಇಂಟು ಹಿಯರ್ 5 ಪಾರ್ಟ್ಸ್: ಏನ್ಷಿಯಂಟ್, ಮಿಡಿವಲ್, ಮಾಡರ್ನ್, ಕರ್ನಾಟಕ ಆ್ಯಂಡ್ ಹಿಯರ್ ವರ್ಲ್ಡ್ ಹಿಸ್ಟ್ರಿ. ಸೊ ದಿಸ್ ವಿಲ್ ಬಿ ಹೆಲ್ಪ್ಫುಲ್ ಫಾರ್ ಯುವರ್ ಪ್ರಿಪರೇಷನ್. ಇಫ್ ಯು ಲುಕ್ ಆ್ಯಟ್ ಯುವರ್ ಪ್ರೀವಿಯಸ್ ಕ್ವಶನ್ ಪೇಪರ್ಸ್, ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅದೇ ಮಾದರಿಯ ಮೇಲೆ ಇವು ಪ್ರಶ್ನೆಗಳಿವೆ. ಆನ್ ದ ಸೇಮ್ ಮಾಡಲ್ ಐ ಹ್ಯಾವ್ ಟೇಕನ್ ಔಟ್ ದೀಸ್ ಕ್ವಶನ್ಸ್. ಸೊ ದೇ ಮೇ ಬಿ ಹೆಲ್ಪ್ಫುಲ್ ಫಾರ್ ಯು. ಸೊ ಡೂ ಹಿಯರ್ ಮೇನ್ಲಿ ಹಿಯರ್ ಪ್ರಿಪೇರ್ ಆನ್ ಸಚ್ ಮೇನ್ಲಿ ದಿ ಕ್ವಶನ್ಸ್. ಇಂಥ ಪ್ರಶ್ನೆಗಳನ್ನು ಇಟ್ಟುಕೊಂಡು ನೀವು ಸಿದ್ಧತೆಯನ್ನು ಇಲ್ಲೇ ಮಾಡಿಕೊಳ್ಳಿ. ಸೊ ಇನ್ ನೆಕ್ಸ್ಟ್ ಸೆಷನ್ ಐ ವಿಲ್ ಬಿ ಕಮಿಂಗ್ ವಿತ್ ಅನದರ್ 25 ಕ್ವಶನ್ಸ್ ಆನ್ ಹಿಸ್ಟ್ರಿ ಹಿಯರ್ ಆ್ಯಂಡ್ ಐ ವಿಲ್ ಜಾಯಿನ್ ಯು ದ್ಯಾಟ್. ಟಿಲ್ ದೆನ್ ಕೀಪ್ ವಾಚಿಂಗ್ ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.